ಪವರ್ ಟಿವಿಯ ವಿಶೇಷ ಕಾರ್ಯಕ್ರಮ ಪವರ್ ಗ್ರೌಂಡ್ ರಿಪೋರ್ಟ್ಗೆ ಸ್ವಾಗತ. ನಾನು ನಿಮ್ಮ ಸಚಿನ್ ಶೆಟ್ಟಿ. ನಾವು ಇವತ್ತು ಇರತಕ್ಕಂತಹ ಕ್ಷೇತ್ರ ಕಾಫಿನಾಡು ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರ. ಈ ಒಂದು ಕ್ಷೇತ್ರ ವಿಶಿಷ್ಟವಾದ ಕ್ಷೇತ್ರ ಅಂತಲೇ ಹೇಳ್ಬೋದು. ಮುಳ್ಳಯ್ಯನಗಿರಿ, ಅದೇ ರೀತಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಕೇಂದ್ರ ಆಗಿರ್ತಕ್ಕಂಥ ದತ್ತಾಪೀಠ ಹೊಂದಿರತಕ್ಕಂಥ ಕ್ಷೇತ್ರ ಕಾಫಿನಾಡು ಚಿಕ್ಕಮಗಳೂರು. ಮಲೆನಾಡು ಅರೆ ಮಲೆನಾಡು ಹೊಂದಿರತಕ್ಕಂತಹ ಈ ಒಂದು ಚಿಕ್ಕಮಗಳೂರು ತಾಲೂಕಿನಲ್ಲಿ ಇವತ್ತು ನಾವಿದ್ದೀವಿ. ಇಲ್ಲಿ ಸರಿಸುಮಾರು 20 ವರ್ಷದಿಂದನೂ ಕೂಡ ಏನು ಚಿಕ್ಕಮಗಳೂರಿನ ಶಾಸಕರಾಗಿ ಸಿ ಟಿ ರವಿಯವರು ಆಯ್ಕೆಯಾಗಿರ್ತಕ್ಕಂಥದ್ದು. ಕಾಂಗ್ರೆಸ್ನ ಭದ್ರಕೋಟೆ ಆಗಿರ್ತಕ್ಕಂತಹ ಈ ಒಂದು ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರವನ್ನು ಸಿ ಟಿ ರವಿಯವರು ತಮ್ಮ ತೆಕ್ಕೆಗೆ ತೆಗೆದುಕೊಂಡು ಈ ಏನು ಸೋಲಿಲ್ಲದ ಸರ್ದಾರ ಅಂತಲೇ ಕೂಡ ಹೆಸರುವಾಸಿ ಪಡೆದಿದ್ದಾರೆ. ಈ ಬಾರಿ ಜಯದ ಮಾಲೆ ಯಾರಿಗೆ ಹಾಕ್ತಾರೆ, ಮತದಾರರು ಇಲ್ಲಿನ ನಿರೀಕ್ಷೆ ಏನಿದೆ ಅನ್ನೋದ ಕಂಪ್ಲೀಟ್ ರಿಪೋರ್ಟನ್ನು ನಾವಿವತ್ತು ನಿಮಗೆ ನೀಡ್ತೀವಿ. ಬನ್ನಿ, ಕ್ಷೇತ್ರದ ಸಂಪೂರ್ಣ ವಿವರವನ್ನು ಕೊಡ್ತೀವಿ, ಬನ್ನಿ ನೋಡ್ಕೊಂಡು ಬರೋಣ. ನಾವಿವಾಗ ಚಿಕ್ಕಮಗಳೂರು ನಗರ ಬಸ್ ನಿಲ್ದಾಣದ ಬಳಿ ಇರತಕ್ಕಂಥ ಆಟೋ ನಿಲ್ದಾಣದಲ್ಲಿದ್ದೀವಿ. ಇಲ್ಲಿ ಆಟೋ ಚಾಲಕರು ಇವರು ಪ್ರತಿನಿತ್ಯ ಯಾವ ರೀತಿ ಒಂದು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ, ಅಷ್ಟೇ ಅಲ್ಲದೆ ಈ ಭಾಗದಲ್ಲಿ ಶಾಸಕರು ರಸ್ತೆ ಅಭಿವೃದ್ಧಿಗಳ ಬಗ್ಗೆ ಯಾವ ರೀತಿ ಕೆಲಸ ಮಾಡಿದ್ದಾರೆ, ಈ ಎಲ್ಲದ್ರ ಬಗ್ಗೆ ಏನೋ ತಿಳ್ಕೊಳ್ಳೋದಕ್ಕೆ ಇಲ್ಲಿರ್ತಕ್ಕಂಥ ಕೆಲವೊಂದು ಆಟೋ ಚಾಲಕರನ್ನು ಮಾತಾಡಿಸುವಂಥ ಪ್ರಯತ್ನನೂ ಕೂಡ ಮಾಡೋಣ. ನಮ್ಮ ಜೊತೆ ಈಗ ಒಬ್ಬರು ಆಟೋ ಚಾಲಕರು ಇದ್ದಾರೆ. ಸರ್ ನಮಸ್ತೆ. ನಮಸ್ತೆ ಸರ್. ಈಗ ಇಲ್ಲಿನ ಶಾಸಕರು ಈ ನೀವು ಪ್ರತಿನಿತ್ಯನೂ ಕೂಡ ಪ್ರಯಾಣಿಕರನ್ನ ಕರ್ಕೊಂಡು ಹೋಗ್ತಾ ಇರ್ತೀರಾ, ಇಲ್ಲಿನ ರಸ್ತೆ ಅಭಿವೃದ್ಧಿ ಯಾವ ರೀತಿ ಇದೆ ಸರ್, ಏನೆಲ್ಲ ಆಗ್ಬೇಕು? ಚೆನ್ನಾಗಿದೆ, ಚೆನ್ನಾಗಿದೆ ರಸ್ತೆ ಎಲ್ಲ, ಚೆನ್ನಾಗಿದೆ ಎಲ್ಲ ಕೆಲಸಗಳೆಲ್ಲ ಆಗಿದ್ದಾವೆ. ಇಲ್ಲಿನ ಶಾಸಕರು ಒಂದು ಕೆಲಸ ತೃಪ್ತಿ ತಂದಿದೆ ಸರ್? ಹಾಂ, ತಂದಿದೆ ತಂದಿದೆ, ಎಲ್ಲ ಕೆಲಸ ಎಲ್ಲ ಚೆನ್ನಾಗಿದೆ, ಎಲ್ಲ ಕಡೆ ರೋಡ್ ಆಗಲಿ ಎಲ್ಲದಾಗಲಿ ಎಲ್ಲ 90% ಆಗಿದೆ. 90% ಆಗಿದೆ, ಆಗುತ್ತೆ. ಈ ಬಾರಿ ನೀವು ಮತ್ತೆ ಹೊಸ ಮುಖ ನೋಡಕ್ಕ ಏನಾದರೂ ಬಯಸ್ತೀರಾ ಅಥವಾ ಈಗ ಹಾಲಿ ಶಾಸಕರನ್ನೇ ಗೆಲ್ಲಿಸ್ತೀರಾ ಸರ್? ಅಲ್ಲ ಅಂದ್ರೆ ಈಗ ಮುಂದಿನ ಮುಂದಿನ ಯಾವಾಗ ಅಭಿವೃದ್ಧಿ ಆಗ ಇದು ಮಾಡ್ಬೇಕಲ್ಲ ಕಂಟಿನ್ಯೂ ಮಾಡೋದು. ಇಲ್ಲೆಲ್ಲ BJP ಸ್ವಲ್ಪ ಆಲ್ಮೋಸ್ಟ್ BJPನೇ ಇದು ಅಂತ ಹೇಳ್ತಾರೆ, ಬಟ್ ಈ ಸರಿ ಟಫ್ ಫೈಟು ಅಂತ ಹೇಳ್ತಾರೆ. ತಮ್ಮಯ್ಯನವರು ಅವರು ಅದೇ ಇದರಲ್ಲಿ ಇದ್ದಂಥವ್ರು BJP ಇದ್ದಂಥವ್ರು ಈ ಕಾಂಗ್ರೆಸ್ಸಿಗೆ ಬಂದಿದ್ದಾರೆ, ಆದ್ದರಿಂದ ಸ್ವಲ್ಪ CTRವರೆಗೆ ಸರಿ ಸರಿ ಟಫ್ ಆಗ್ಬೋದು. ಆದರೂ ಬಂದರು ಬದಲಾವಣೆ ಬರಲಿ ಬಿಡಿ, ಈಗ ಬದಲಾವಣೆ ಆದರೆ ಖಂಡಿತ ಒಳ್ಳೆಯದು ಸರ್. ಅಭಿವೃದ್ಧಿ ಅಂತಂದರೆ ಏನಾದರೂ ಆಯಿತು ಅಂತಂದರೆ ಹಾಸನಕ್ಕೆ ಹೋಗಬೇಕು ಹಾಸ್ಪಿಟ್ಲಿಗೆ, ಇಲ್ಲ ಅಂದರೆ ಮಂಗ್ಳೂರಿಗೆ ಹೋಗ್ಬೇಕು. ಮಂಗ್ಳೂರಿಗೆ ಹೋಗೋದಿಗೆ ಅಲ್ಲಿ ಅರ್ಧ ಸತ್ತೋಗಿರ್ತಾರೆ. ಅದು ಹಾಸ್ಪಿಟ್ಲ್ದೊಂದು ಬೇಕು ಸರ್, ಈಗ ಇಲ್ಲ ಹಾಸ್ಪಿಟ್ಲ್ದೊಂದು ಫೆಸಿಲಿಟೀಸಿ ಬೇಕು. ಅದು ಅಲ್ಲ ಆಗ್ತಿದೆ ಅಂತ ಹೇಳ್ತಾರೆ, ಅದು ಆಗಿ ಬಂದು ಹೋಗಿ ಇಷ್ಟು ದಿನ ಬೇಕಾಗಿರಲ್ಲ, ಮಾಡ್ಬೋದಿತ್ತು. ಈಗ ಏನಾದರೂ ಒಬ್ರು ಏನಾದರೂ ಒಂದು ಸಾವು ನೋವು ಅಂತಂದರೆ ಇಲ್ಲಿ ಯಾವುದು ಟ್ರೀಟ್ಮೆಂಟ್ ಅಂತ ಹಾಸ್ಪಿಟ್ಲಲ್ಲಿ ಹೋಗಿ ನೀವು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನೋಡ್ಬೋದು. ಆ ಹಾಸ್ಪಿಟ್ಲ್ ಸ್ಥಿತಿಗತಿಗಳು ನೋಡ್ಬಿಟ್ಟು ನಿಮ್ಗೆ ಅನಿಸುತ್ತೆ ಇದು ಯಾವ ರೀತಿ ಅಭಿವೃದ್ಧಿ ಆಗಿದೆ, ಚಿಕ್ಕಮಗಳೂರು ಅಭಿವೃದ್ಧಿ ಆಗಿದೆ ಇಲ್ಲೋ ಅನ್ನೋದು ನೀವು ಹಾಸ್ಪಿಟ್ಲ್ ಹೋಗಿ ನೋಡಿದರೆ ಖಂಡಿತ ಅನಿಸುತ್ತೆ ನಿಮಗೆ. ಬದಲಾವಣೆ ಬಯಸಿದ್ದಾರೆ ಸರ್ ಈ ಬಾರಿ ಈ ಕ್ಷೇತ್ರ ಜನ? ಕ್ಷೇತ್ರ ಜನ ಬಯಸಿದ್ದಾರೆ, ಎಲ್ಲ ಬದಲಾವಣೆ ಬೇಕು ಅಂತಾರೆ. ಬದಲಾವಣೆ ಖಂಡಿತ ಆದರೂ ತುಂಬ ಒಳ್ಳೆಯದೆ. ಅಲ್ಲ, ಒಂದು ಇಲ್ಲಿನ ಆರೋಪ ಏನು ಅಂದರೆ ಸಿ ಟಿ ರವಿಗೆ ಪ್ರಬಲವಾದ ಅಭ್ಯರ್ಥಿ ಇಲ್ಲ, ಅಪೋಸಿಷನಲ್ಲಿ ಅಭ್ಯರ್ಥಿ ಇಲ್ಲ, ಅದೇ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ತಾರೆ, ನೀವು ಏನು ಹೇಳ್ತೀರಿ ಸರ್? ಈಗೇನು ಗೊತ್ತವರು ಹಿಂದುತ್ವ ಅನ್ನೋದು ಒಂದು ಅಜೆಂಡಾ ಇಟ್ಕೊಂಡು ಎಲ್ಲ ಕಡೆ ಅದು ಕೆಲಸ ಆಗಲ್ಲ. ಈಗ ನೋಡಿ ಕಷ್ಟ, ಇಲ್ಲಿ ಬೆವರು ಇಳಿತಾರೆ, ನಮ್ಮದು ಬೆವರು ಸುರಿಸಬೇಕು ದುಡಿಬೇಕು, ನಮಗೆ ಯಾರು ಸೂಕ್ತ ವ್ಯಕ್ತಿ ಅಂತ ಅನಿಸ್ತಾರೆ, ನಮ್ಮ ಕಷ್ಟಕ್ಕೆ ಯಾರು ಸ್ಪಂದಿಸ್ತಾರೆ ಅಂಥವ್ರಿಗೆ ಖಂಡಿತ ಈ ಸರಿ ನಾವು ಮತ ಹಾಕಕ್ಕೆ ಇದು ಮಾಡ್ತೀವಿ ಸರ್. ಇಲ್ಲಿ ಹಿಂದುತ್ವ ಅನ್ನೋದು ಒಂದೇ ಅಜೆಂಡನ, ಏನು ಅಭಿವೃದ್ಧಿ ಮುಖಾಂತರ ಓಟ್ ಕೇಳ್ತಾರೆ ಸರ್? ಇಲ್ಲಿ ಅಭಿವೃದ್ಧಿ ಮಾತ್ರ ಓಟ್ ಕೇಳೋದು, ಒಂದು ಹಿಂದೂಗಳ ಥರ ನೋಡೋದು ಭಾವನೆ ಒಂಥರ. ಇಲ್ಲಿ ಏನಂದರೆ ಚೇಂಜ್ ಆಗಬೇಕು, ಸ್ವಲ್ಪ ಬದಲಾವಣೆ ಚೇಂಜ್ ಆಗಬೇಕು. ಮುಂಚೆ ಮೆಡಿಕಲ್ ಕಾಲೇಜ್ ಆಗಬೇಕಾಗಿತ್ತು, ಅದು ಆಗಿಲ್ಲ. ಇವಾಗ ಆಗ್ತಾ ಇರೋದು ಮೋಸ್ಟ್ಲಿ, ಜಸ್ಟ್ ಇವಾಗ ಎಲ್ಲ ಇತ್ತೀಚೆಗೆ ಆಗ್ತಾ ಇರೋದು, ರೋಡ್ಗಳು ಆಗಲಿ ಎಲ್ಲ ಆಗಲಿ. ಅಂದರೆ ಕ್ಷೇತ್ರಕ್ಕೆ ಏನೂ ಆಗಲಿಲ್ಲ, ಬರ್ರಿ ಚೇಂಜ್ ಆಗ್ಬೇಕು ಪಾಲ್ಟಿ ಮಾತ್ರ ಈ ಸಲ. ಸರ್ ಹೇಳಿ ಸರ್, ಈಗ ನೀವು ಪ್ರತಿನಿತ್ಯ ಕೂಡ ಹೊರಗಿನಿಂದ ಪ್ರವಾಸಿಗರು ಬರ್ತಿರ್ತಾರೆ, ಈ ಬಾರಿ ಇಲ್ಲಿನ ಚುನಾವಣಾ ಕಾವು ಹೇಗಿದೆ ಸರ್? ಚುನಾವಣಾ ಕಾವು ಚೆನ್ನಾಗಿದೆ, ಪ್ರತಿ ಬಾರಿಗಿಂತ ಈ ಬಾರಿ ಚಿಕ್ಕಮಗಳೂರು ಅಭಿವೃದ್ಧಿ ಆಗಿದೆ. ನನ್ನ ವೈಯಕ್ತಿಕ, ಬೇರೆಯವ್ರ ವೈಯಕ್ತಿಕ ನಂಗೆ ಗೊತ್ತಿಲ್ಲ, ನಮ್ಮ ವೈಯಕ್ತಿಕ ಚಿಕ್ಕಮಗಳೂರು ಅಭಿವೃದ್ಧಿ ಚೆನ್ನಾಗಾಗಿದೆ, ಶಾಸಕರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಇಷ್ಟು ಹೇಳ್ಬೋದು. ಇಲ್ಲ, ಇಲ್ಲಿ ಅಭಿವೃದ್ಧಿ ಎಲ್ಲ ಚೆನ್ನಾಗಾಗಿದೆ ಚಿಕ್ಕಮಗಳೂರಲ್ಲಿ. ಈ ಸಲ ಸಿ ಟಿ ರವಿ ಬರ್ತಾರೆ, ಅಭಿಷೇಕ ಇದಿದೆ, ನಮಗೆ ಗ್ಯಾರಂಟಿ ಇದೆ ಬರ್ಬೋದು. 100% BJP, 100% ಗ್ಯಾರಂಟಿ BJPನೇ ಬರೋದು. ಇಲ್ಲಿ ಚಿಕ್ಕಮಗಳೂರಲ್ಲಿ ರವಿಯಣ್ಣನೇ ಗೆಲ್ಲೋದು. ಇಲ್ಲ ಇಲ್ಲ, ಕೆಲಸ ಮಾಡಿದ್ದಾರೆ ರವಿಯಣ್ಣ, ಇಲ್ಲಿ ಕೆಲಸ ಮಾಡಿದ್ದಾರೆ. ಈ ರಸ್ತೆಗಳೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಮತ್ತೆ ಮೆಡಿಕಲ್ ಮಾಡಿದ್ದಾರೆ, ಚೆನ್ನಾಗಾಗುತ್ತೆ, ಅವರೇ ಬರೋದು. ಚಿಕ್ಕಮಗಳೂರಲ್ಲಿ ಕೆಲಸ ಶೂನ್ಯ,
ಏನು ಮಾಡಿಲ್ಲ ಅವರು. ಫಸ್ಟು ಇದು ಸ್ವಿಟ್ಜರ್ಲೆಂಡ್ ಮಾಡೋದು ಬೇಡ, ಮುಳ್ಳಯ್ಯನಗಿರಿಲಿ ಒಂದು ಹುಚ್ಚವಿಯಾಗಿ ಜಾಗ ಮಾಡ್ಕೇಳಿ ಅವ್ರಿಗೆ, ಸಾಕಷ್ಟೇ. ಅದೇ ಒಂದು ದೊಡ್ಡ ಅಭಿವೃದ್ಧಿ. ಚುನಾವಣೆ ಕಾವೆಲ್ಲ ಚೆನ್ನಾಗಿ ನಡೀತಾ ಇದೆ, ಎಲ್ಲ ಕಾಂಗ್ರೆಸ್ ಓಡಾಡ್ತಾರೆ, ಬಿಜೆಪಿ ಓಡಾಡ್ತಾ ಇದ್ದಾರೆ, ಕೆಲಸ ಮಾಡಿದ್ದಾರೆ, ನಮ್ಮ ಸ್ಟ್ಯಾಂಡಿಗೆಲ್ಲ ಮಾಡ್ಕೊಡ್ತಾ ಇದ್ದಾರೆ, ಆಗ್ತಾ ಇದೆ, ಕೆಲಸ ಆಗ್ತಾ ಇದೆ. ನೀವು ಟ್ಯಾಕ್ಸಿ ಚಾಲಕರಾಗಿದ್ದೀರ, ನಿಮಗೆ ಸೌಲಭ್ಯಗಳೆಲ್ಲ ದೊರಕಿದೆಯಾ? ಹೌದು, ಈಗೆಲ್ಲ ರೆಡಿ ಆಗ್ತಾ ಇದೆ, ಇವಾಗಿಂದ ಸ್ಟಾರ್ಟ್ ಆಗಿದೆ ಕೆಲಸ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಚಿಕ್ಕಮಗಳೂರಲ್ಲಿ ಟ್ಯಾಕ್ಸಿ ಸ್ಟ್ಯಾಂಡ್ ಇರಲಿಲ್ಲ, ಈ ಸತಿ ಮಾಡ್ಕೊಡ್ತಾ ಇದ್ದಾರೆ. ಎಲೆಕ್ಷನ್ ಬಂತು ಅಂತ ಹೇಳ್ಬಿಟ್ಟು ಇವಾಗ ಸ್ಟ್ಯಾಂಡ್ ಮಾಡೋಕ್ಕೆ, ಅಭಿವೃದ್ಧಿಗೆ ಒಂದು ನಮಗೆ ಏನೋ ಸ್ಟ್ಯಾಂಡ್ ಆಗ್ತಾ ಇದೆ ಇವಾಗ. ಮುಂಚೆ ಎಲ್ಲ ನಾವು ಎಷ್ಟೋ ಸರಿ ಮನವಿ ಎಲ್ಲ ಕೊಟ್ಟು ಎಲ್ಲ ಮಾಡಿದ್ವಿ, ಇತ್ತೀಚೆಗೆ ಎಲೆಕ್ಷನ್ ಟೈಮ್ ಅಂತೇಳಿ ಸ್ಟ್ಯಾಂಡ್ ಮಾಡ್ಕೊಡ್ತಾ ಇದ್ದಾರೆ. 20 ವರ್ಷದಿಂದ ಕೂಡ ಇಲ್ಲಿ ಸಿಟ್ರ ಆಳ್ವಿಕೆ ಮಾಡ್ತಾ ಇದ್ದಾರೆ, ಈಗೇನಾದರೂ ಬದಲಾವಣೆ ತರಬೇಕು ಅಂತ ಅನ್ಕೊಂಡಿದ್ರೆ ಹೆಂಗೆ ಸರ್? ನೋಡೋಣ ಸರ್, ಒಬ್ಬೊಬ್ಬರ ಮನಸ್ಸು ಹೆಂಗಿರುತ್ತೆ ಯಾರು ಹೇಳೋಕ್ಕಾಗಲ್ಲ. ಈಗ ನಾನು ಇವಾಗ ಬಿಜೆಪಿಗೆ ಆಗ್ಬೋದು, ನೀವು ಕಾಂಗ್ರೆಸ್ಗೆ ಆಗ್ಬೋದು. ಇದು ಇಲ್ಲಿ ಏನೋ ಒಂದು ಟ್ಯಾಕ್ಸಿ ಚಾಲಕರ ಮಾತಾಗಿರ್ತಕ್ಕಂಥದ್ದು, ಮತ್ತಷ್ಟು ಜನ ಮಾತಾಡಿಸುವಂಥ ಕೆಲಸನೂ ಕೂಡ ಮಾಡೋಣ. ಮಾರ್ಕೆಟ್ಗಳಲ್ಲಿ ಹೋಗೋದಾಗಿರ್ಬೋದು, ಹಳ್ಳಿ ರೀತಿಗಳ ಹಳ್ಳಿ ಭಾಗದಲ್ಲಿ ಜನರ ಒಲವು ಯಾವ ರೀತಿ ಇದೆ ಅನ್ನೋದು ಕೂಡ ತಿಳ್ಕೊಳ್ಳೋಣ. ನಾವಿವಾಗ ಚಿಕ್ಕಮಗಳೂರಿನ APMC ಮಾರ್ಕೆಟ್ನಲ್ಲಿದ್ದೀವಿ. ಇಲ್ಲಿ ಮಾರ್ಕೆಟ್ನ ವ್ಯವಸ್ಥೆ ಆಗಿರ್ಬೋದು, ಇಲ್ಲಿನ ಶಾಸಕರು ಯಾವ ರೀತಿಯಾದ ವ್ಯವಸ್ಥೆ ಮಾಡಿದ್ದಾರೆ, ಬದಲಾವಣೆ ಏನಾದರೂ ಬಯಸಿದಾರ ಮಾರ್ಕೆಟಲ್ಲಿ ಅನ್ನೋದನ್ನು ಕೂಡ ಇಲ್ಲಿರ್ತಕ್ಕಂಥ ಜನರನ್ನ ಕೇಳೋಣ. ಸರ್ ಹೇಳಿ ಸರ್, ಈ ಬಾರಿ ಚುನಾವಣೆ ಕಾವ್ಯ ಹೇಗಿದೆ ಇಲ್ಲಿ? ತುಂಬ ಜೋರಿದೆ, ಎಲ್ಲ BJP ಅಂತಿದ್ದಾರೆ, ಫೈಟ್ ಇದೆ ತುಂಬ. ಮಾರ್ಕೆಟೆಲ್ಲ ಚೆನ್ನಾಗಿದೆ, ನಮ್ಮ BJP ಸರ್ಕಾರ ಚೆನ್ನಾಗಿ ಮಾಡಿದ್ದಾರೆ, ಹಂಗೇನು ಮೋಸ ಏನು ಮಾಡಿಲ್ಲ, ಇನ್ನೊಂದು ಸ್ವಲ್ಪ ಇಂಪ್ರೂವ್ ಮಾಡಬೇಕು ಮಾಡ್ತಾರೆ. ಇಲ್ಲೆಲ್ಲ ಚೆನ್ನಾಗಿದೆ ಸರ್, BJP ನಮ್ದೆಲ್ಲ BJP. ಕಾಂಗ್ರೆಸ್ ಇಲ್ವಾ ಸರ್? ಕಾಂಗ್ರೆಸ್ ಇಲ್ಲ ಸರ್, ನಮ್ದೆಲ್ಲ ಯಾವುದು ಇಲ್ಲ ಸರ್, ಎಲ್ಲ ಇಂಪ್ರೂವ್ಮೆಂಟ್ ಆಗಿದೆ ಚಿಕ್ಕಮಗಳೂರೆಲ್ಲ, ಹಂಗಾಗಿ ನಮ್ದೆಲ್ಲ BJP. BJP ತುಂಬ ಚೆನ್ನಾಗಿದೆ, BJP ಕೆಲಸ ಎಲ್ಲ ಸೂಪರ್ ಇದೆ ಸರ್. ಇಲ್ಲಿ BJP ಗೆಲ್ಲುತ್ತೆ ಸರ್. ಯಾವ ಆಧಾರದ ಮೇಲೆ ಸರ್? ಏನು ಹಿಂದುತ್ವನ ಅಥವಾ ಅಭಿವೃದ್ಧಿನ, ಯಾವ ಆಧಾರದ ಮೇಲೆ? ಹಿಂದುತ್ವನ ಸರ್, ಅಭಿವೃದ್ಧಿ ಸರ್, ಎಲ್ಲ ಅಭಿವೃದ್ಧಿ ಎಲ್ಲ ಮಾಡ್ತಾ ಇದಾರಲ್ಲ ಸರ್, ಮಾಡ್ತಾರೆ, ಇನ್ನೂ ಮಾಡಬೇಕು ಮಾಡ್ತಾರೆ ಸರ್ ಮುಂದೆ. ಈ ನಮಗೆ ಬದಲಾವಣೆ ಆಗ್ಬೇಕು ಸರ್, ಫಸ್ಟ್ ಚಿಕ್ಕಮಗಳೂರಲ್ಲಿ ಬದಲಾವಣೆ ಆಗ್ಬೇಕು. ಈಗ ಆಪೋಸಿಟ್ ಅಭ್ಯರ್ಥಿಗಳ ಕೊರತೆ ಅನ್ನೋದು ಕೂಡ ಪ್ರತಿಪಕ್ಷದವರಿಗೆ ಒಂಥರ ಪ್ಲಸ್ ಆಗುತ್ತೆ, ಇದಕ್ಕೇನು ಹೇಳ್ತೀರಾ ಸರ್? ಇನ್ನೇನು ಎಲೆಕ್ಷನ್ ಡೇಟ್ ಅನೌನ್ಸ್ಮೆಂಟ್ ಆಗಿದೆಯಲ್ಲ ಸರ್, ಸದ್ಯದಲ್ಲೇ ಈಗ ಅವರವ್ರ ಯಾರ ಪಕ್ಷದಾಗೆ ಯಾರ ಅಭ್ಯರ್ಥಿಗಳನ್ನ ಕಣಕ್ಕೆ ಇಳಿಸ್ಬೇಕು ಅವ್ರು ಇಳಿಸ್ತಾರೆ, ಹಂಗಾಗಿ ಎಲ್ಲನೂ ಅವ್ರು ಮಾಡ್ಕೊಂತಾರೆ. ಈ ಪಕ್ಷ ಇದೆಯಲ್ಲ ಸರ್, BJP ಪಕ್ಷ ಇದೆಯಲ್ಲ, ಪಕ್ಷ ಫಸ್ಟ್ ಚೇಂಜ್ ಆಗಬೇಕು. ಕಾಂಗ್ರೆಸ್ ಪಕ್ಷ ಬಂದರೆ ಫಸ್ಟ್ ಗ್ಯಾಸು, ಕಾಂಗ್ರೆಸ್ ಪಕ್ಷ ಇದ್ದಾಗ 600 ರೂಪಾಯಿ ಗ್ಯಾಸ್ ಇತ್ತು, ಈ BJP ಸರ್ಕಾರ ಬಂದು 1000 ರೂಪಾಯಿ ಆಗಿದೆ, 1100 ರೂಪಾಯಿ ಗ್ಯಾಸ್ ಆಗಿದೆ. ಎಲ್ಲದು ಯಾವುದು ಬೆಲೆ ಜಾಸ್ತಿನೇ ಆಗಿರೋದು, ಸರ್ಕಾರಿ ಸಂಬಳವನ್ನು ಜಾಸ್ತಿ ಮಾಡ್ತಾರೆ, ಬಡವ್ರ ಬಗ್ಗೆ ಯಾವುದು ಹೆಲ್ಪ್ ಆಗ್ತಿಲ್ಲ. ಫಸ್ಟ್ ಈ ಸರ್ಕಾರ ಚೇಂಜ್ ಆಗ್ಬೇಕು ಸರ್ ಅಷ್ಟು. ಅದೇ ಸರ್ಕಾರ ಇದೊಂದು ಚೇಂಜ್ ಆಗಬೇಕು, ಈಗ ಬೇರೆ ಬದಲಾವಣೆ ಆಗ್ತಾ ಇರ್ಬೇಕು, ಈಗ ಒಬ್ಬರೇ ಆಗಿದ್ರೆ ಅವ್ರು ಮಾಡ್ದಂಗೆ ಆಡಳಿತ. ಯಾರು ಬದಲಾವಣೆ ಅಂದ್ರೆ ಯಾರಾಗ್ಬೇಕು ಸರ್? ಇಲ್ಲಿ ಚಿಕ್ಕಮಗಳೂರಿನಲ್ಲಿ ಹೇಳೋದವ್ರು ಯಾರಾಗ್ಬೇಕು ಸರ್? ಚಿಕ್ಕಮಗಳೂರಲ್ಲಿ ಬೇರೆ ಬೇರೆ ಪಕ್ಷಗಳಿದ್ದಾವೆ, ಕಾಂಗ್ರೆಸ್ ಇದೆ, JDS ಇದೆ, ಈಗ ಯಾರಾದರೂ ನಮ್ಮ ಕಡೆಯಿಂದ ಕಾಂಗ್ರೆಸ್ ನಾವು ಪ್ರಿಫರ್ ಮಾಡ್ತೀವಿ. ಕಾಂಗ್ರೆಸ್ ಅಲ್ಲಾದ್ರೂ ಒಳ್ಳೊಳ್ಳೆ ಅಭ್ಯರ್ಥಿಗಳಿದ್ದಾರೆ, ಡೆವಲಪ್ಮೆಂಟ್ ಬೇಕಷ್ಟೇ. ಯಾರಾದರೂ ಕಾಂಗ್ರೆಸ್ನಲ್ಲೂ ಕೂಡ ಭಾರಿ ಪೈಪೋಟಿ ಇದೆ, 3-4 ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಈಗ ಯಾರಿಗೆ ಟಿಕೆಟ್ ಕೊಟ್ಟರು ನೀವು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತೀರ? ನಾವು BH ಹರೀಶ್ ಅವರಿಗೆ ಟಿಕೆಟ್ ಕೊಟ್ಟರೆ ಸಪೋರ್ಟ್ ಮಾಡ್ತೀವಿ. ಸರ್, ಬೇಕಾಗಿರೋದು ಅಭಿವೃದ್ಧಿ. ಅಭಿವೃದ್ಧಿ ಅಂದರೆ ಇಲ್ಲಿ ಸಾಮಾನ್ಯ ಜನಗಳಿದ್ದಾರೆ, ರೈತರಿದ್ದಾರೆ, ಎಲ್ಲ ಕಾರ್ಮಿಕರಿದ್ದಾರೆ. ಇಲ್ಲಿ ಹಾಸ್ಪಿಟ್ಲ್ ಕೊರತೆ ಇತ್ತು, ಮೇನ್ ಇರೋದು ಕ್ಯಾಶ್ಲೆಸ್ ಹಾಸ್ಪಿಟ್ಲ್ ಆಗಬೇಕು, ಬಡವ್ರಿಗೆ ಬೇಕಾಗಿರೋದು ಹಾಸ್ಪಿಟ್ಲು, ನೀರಾವರಿ ಸೌಲಭ್ಯ ಎಲ್ಲದು ಆಗಬೇಕು, ಯಾವುದೇ ಪಕ್ಷ ಬರಲಿ ಬರದೇ ಇರಲಿ, ಮೇನ್ ಬೇಕಾಗಿರೋದೇನು ಅಭಿವೃದ್ಧಿ ಆಗಬೇಕು. ತುಂಬ ಇಲ್ಲಿ ಮಾರ್ಕೆಟಿನ ವ್ಯವಸ್ಥೆ ಅವ್ಯವಸ್ಥೆ ಆಗಿದೆ, ಆಮೇಲೆ ಇಲ್ಲಿ ರೈತರು ತರಕಾರಿ ಬೆಳೆಯೋದ್ರಿಂದ ಇಲ್ಲಿ ಶೇಖರಣೆ ಮಾಡೋಕ್ಕೆ ಘಟಕಗಳಿಲ್ಲ, ಅಂಥವೆಲ್ಲ ಇನ್ನೂ ಅಭಿವೃದ್ಧಿ ಕೆಲಸ ಆಗಬೇಕು ಅಂತ ನಮ್ಮ ಮನವಿ. ಈ ಸತಿ ಪಕ್ಕಾ ಕಾಂಗ್ರೆಸ್ಸು ಚಿಕ್ಕಮಗಳೂರಲ್ಲಿ, ಎಲ್ಲ ಬರೀ ಇದು ಅದು ಮಾಡೀನಿ ಇದು ಮಾಡೀನಿ ಅಂತ ಎಲ್ಲ ದುಡ್ಡು ಮಾಡ್ಕೊಂಡಿರೋದು ವಿನಃ ಇನ್ನೇನು ಅಭಿವೃದ್ಧಿ ಅನ್ನೋದೇನು ಮಾಡಿಲ್ಲ. ಹೂ ಮಾರುಕಟ್ಟೆಯಲ್ಲಿದ್ದೀವಿ, ನಗರದ ಹೂ ಮಾರುಕಟ್ಟೆಯಲ್ಲಿದ್ದೀವಿ, ಇಲ್ಲಿ ಒಬ್ರು ಮಹಿಳೆಯರು ಹೂ ಕಟ್ತಿದ್ದಾರೆ. ಅವರು ಏನು ಹೇಳ್ತಾರೆ ಚುನಾವಣೆ ಬಗ್ಗೆ, ಯಾವ ರೀತಿ ಇಲ್ಲಿನ ಅಭಿಮತ ಇದೆ ಅನ್ನೋದನ್ನ ಕೇಳೋಣ. ನಮಸ್ತೆ ಅಮ್ಮ. ನಮಸ್ಕಾರ. ಹೆಂಗಿದೆ ಚುನಾವಣೆ ಕಾವು? ಪರವಾಗಿಲ್ಲ, ಸಿಟಿ ರೇವೇ ನಮಗೊಂದು ನೆನ್ ಮಾಡಿಕೊಟ್ಟಿದ್ದಾರೆ, ಜೀವನ ಮಾಡ್ತಾ ಇದ್ದೀವಿ, ಪರವಾಗಿಲ್ಲ, ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರೇ ಬರಲಿ ಅಂತ ಕೇಳ್ಕೊಂತೀವಿ. ಓಟ್ ಯಾರಿಗೆ ಹಾಕ್ತೀರಮ್ಮ? ನೋಡೋಣ, ದೇವರು ಯಾರು ನಮಗೆ ಅನುಕೂಲ ಮಾಡಿಕೊಟ್ಟಿರ್ತಾರೆ ಅವ್ರಿಗೆ ಹಾಕ್ತೀವಿ. ಮಾಡಿಕೊಟ್ಟಿದ್ದಾರಣ್ಣ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇಲ್ಲೇ ಮಾಡ್ತಾ ಇದ್ವಿ. ಇಲ್ಲ ಇಲ್ಲ ಇಲ್ಲ, ಶಾಮಿನ ಹಾಕ್ಸ್ಕೊಂಡಿದ್ರು, ಶಾಮಿನದಲ್ಲಿ ಮಾಡ್ತಾ ಇದ್ವಿ, ಇದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹೆಂಗೆ ಮತ್ತೆ ಸೀಟ್ ರವಿ ಬರ್ಬೇಕು ಅಂತೀರಾ? ಹೆಂಗೆ ಬರಬೇಕು? ಕೆಲವ್ರು ಏನ್ ಹೇಳ್ತಾರೆ ಅಂದ್ರೆ, 20 ವರ್ಷದಿಂದ ಅವ್ರು ಆಳ್ವಿಕೆ ಮಾಡಿದಾರೆ, ಸಾಕು, ಬೇರೆ ತರೋಣ ಅಂತಾರೆ. ನೀವೇನ್ ಹೇಳಕ್ ಇಷ್ಟಪಡ್ತೀರಾ? ನಮಗೆ ಯಾರು ಬಂದ್ರು ನಮಗೆ ಸಂತೋಷವೇ. ಈಗ ನಮಗೆ ಮಾಡಿಕೊಟ್ಟಿರೋ ಸಿಟಿ ರವಿ ಅಣ್ಣನೇ, ಅವರಿಂದನೇ ನಾವೀಗ ಒಂದು ಸ್ವಲ್ಪ ನೆಲ್ಲಲ್ಲಿ ಕೂತಿದ್ದೀವಿ.
ಸಿಟಿ ರವಿ ಅವರು 20 ವರ್ಷದಿಂದ ಅಧಿಕಾರ ನಡೆಸಿದರೆ ಅಭಿವೃದ್ಧಿ ಏನು ಅಂತ ಮಾಡಿಲ್ಲ ಅಂತ ಹೇಳ್ತಾರೆ. ನೀವೇನ್ ಹೇಳಕ್ಕೆ ಹೂಮಾರಲ್ವಾ, ಪ್ರತಿನಿತ್ಯ ಬರ್ತಾ ಇರ್ತಾರೆ 100 ಜನ, ಏನ್ ಹೇಳ್ತೀರಾ? ಹೇಳ್ತಾರೆ, ಬರ್ತಾ ಇರ್ತಾರೆ. ನಾವು ಅವಾಗೆಲ್ಲ ಗುಂಡಿ ಗೊಚ್ಚಲೆಲ್ಲ ಮಾರಿದ್ದು, ಈಗ ಒಂಚೂರು ಅಭಿವೃದ್ಧಿ ಮಾಡಿಕೊಟ್ಟರೆ ಪರವಾಗಿಲ್ಲ, ಇವಾಗಿನ ಒಟ್ಟಿಗೆ ಅವರೇ ಬರಬೇಕು ಅಂತ ಅನಿಸ್ತಿದೆ ಅಷ್ಟೇ. ನಾವೀವಾಗ ಚಿಕ್ಕಮಗಳೂರು ನಗರದ ಗಾಂಧಿನಗರದಲ್ಲಿದ್ದೀವಿ. ಇಲ್ಲಿರ್ತಕ್ಕಂಥ ಕೆಲ ಸ್ಥಳೀಯರು ಯಾವ ರೀತಿ ಹೇಳ್ತಾರೆ, ಏನು ಅಭಿವೃದ್ಧಿ ಆಗಿದೆಯೋ, ಬದಲಾವಣೆ ಬಯಸಿದಾರೋ ಕೇಳೋಣ. ಸರ್ ನಮಸ್ಕಾರ. ನಮಸ್ಕಾರ. ಹೇಗಿದೆ ಸರ್ ಚುನಾವಣೆ? ಚುನಾವಣೆ ಚೆನ್ನಾಗಿದೆ. ಈಗ ಈ ಬರೀ ಯಾರಿಗೆ ಓಟ್ ಹಾಕ್ತೀರಾ, ಏನು ಈಗೇನು ಬದಲಾವಣೆ ತರಕ್ಕೆ ಬಯಸಿದರೆ? ಬದಲಾವಣೆ ತರಕ್ಕೆ ಬಯಸಿದ ಬಿ ಜೆ ಪಿಗೆ ಓಟ್ ಹಾಕೋದು. ನಾವು ಬಿ ಜೆ ಪಿನೇ, ಪಕ್ಕಾ ಬಿ ಜೆ ಪಿ. ಈಗ ವಿರೋಧ ಪಕ್ಷದವ್ರು ಹೇಳ್ತಾರೆ ಬಿಜೆಪಿಯಿಂದ ಅಭಿವೃದ್ಧಿ ಆಗಿಲ್ಲ, ಬರೀ ಕಮಿಷನ್ ಕಮಿಷನ್ ಅಂತ ಹೇಳ್ತಾರೆ. ಇಲ್ಲಿ ಹೇಳ್ತಾರೆ, ಇಲ್ಲಿ ಶಾಸಕರು ಅಭಿವೃದ್ಧಿ ಮಾಡಿದಾರ, ಏನ್ ಹೇಳ್ತೀರಾ? ಮಾಡಿದ್ದಾರೆ ಸರ್, ಮಾಡಿದ್ದಾರೆ. ಶಾಸಕರು ಅಭಿವೃದ್ಧಿ ಮಾಡಿದ್ದಾರೆ. 60 ವರ್ಷದಿಂದ ಕಾಂಗ್ರೆಸ್ ಗೌರ್ಮೆಂಟ್ ಮಾಡಿದೆ, ಯಾರಿಗೇನು ಅಭಿವೃದ್ಧಿ ಮಾಡಿದಾರ? ಅವರು ಕಡೂರು ಚಿಕ್ಕಮಗಳೂರು ರೋಡ್ ಮಾಡಿದಾರ? ಮಾಡಿದಾರ? ಇಲ್ಲ. ಸಗೀರ್ ಅಹಮ್ಮದ್ 4 ಸತಿ ಮಿನಿಸ್ಟರ್ ಆಗಿದ್ರು, ಮಾಡಿದಾರ? ಮಾಡಿಲ್ಲ. ಮಾಡಿದ್ದಾರೆ, ಮಾಡಿದ್ದಾರೆ. ಕಡೂರು ಟು ಚಿಕ್ಕಮಗಳೂರು ಮಾಡಿದ್ದಾರೆ. ಹಂಗಾರೆ ಇಂದಿರಾ ಗಾಂಧಿ ಅವಾಗ ಆಶ್ವಾಸನೆ ಕೊಟ್ಲು, ಚಿಕ್ಕಮಗಳೂರಿಗೆ ರೈಲ್ ಬಿಡ್ತೀನಿ, ರೈಲ್ ಬಿಡ್ತೀನಿ. ರೈಲ್ ಬಿಟ್ಕೊಂಡೇ ಬಂದ್ಬಿಟ್ರು ಅವರು, ಬಿಟ್ಟಿಯಾರ ಇಲ್ವಾ? ಅವಾಗಿಂದ ರೈಲೇ ಬಿಟ್ಕೊಂಬಂದ್ಬಿಟ್ರು. ಅದು ಬಿಟ್ಟರೆ ಏನು ಮಾಡಿದ್ದಾರೆ? ಬರೀ ಬಡವ್ರ ಮೇಲೆ ಟೋಪಿ ಹಾಕೋದೇ ಬಂದಾಯ್ತು ಅವ್ರದ್ದು, ಅದು ಬಿಟ್ಟರೆ ಮತ್ತೇನು ಇಲ್ಲ. ಮತ್ತೊಬ್ಬರು ಯುವಕರಿದ್ದಾರೆ, ಯುವ ಮತದಾರರು. ಸರ್ ಹೇಳಿ ಸರ್, ಹೆಂಗಿದೆ ಚಿಕ್ಕಮಗಳೂರು ಎಲೆಕ್ಷನ್ ಟ್ರೆಂಡು? 3 ಪಕ್ಷನೂ ಫೈಟ್ ಇದೆ, ಬಿ ಜೆ ಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು. ಅದರಲ್ಲಿ ಈ ಬಾರಿ ಇಲ್ಲಿನ ಸ್ಥಳೀಯ ಶಾಸಕರು ಏನಿದ್ದಾರೆ, ಅದರಲ್ಲಿ ಅಭಿವೃದ್ಧಿ ಅಂತ ಏನು ಇಲ್ಲ. ಚುನಾವಣೆ ಟೈಮಲ್ಲಿ ಮಾತ್ರ ಬಂದು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ವಿನಃ ನಮ್ಮ ಕಣಿವೆ ಕೆಳಗೆ ಇರೋ ಭಾಗದಲ್ಲಿ ನಮ್ಮೂರು ಬೆಳವಾಡಿ, ಅಲ್ಲಿ ತಾನೇ ನೀರು ತುಂಬಿಸ್ತೆ, ಕೆರೆಗೆ ನೀರು ತುಂಬಿಸ್ತೆ ಅಂತ ಎಲ್ಲ ಹೇಳ್ಕೊಂಡು ಓಡಾಡಿದ್ರು. ಆ ಟೈಮಲ್ಲಿ ತುಂಬ ಜಗಳಗಳು ನಡೆದು, ಎಲ್ಲರಿಗೂ ಗೊತ್ತಿರೋ ವಿಚಾರಣೆ ಅದು, ನಾನೇ ನೀರು ಕೊಟ್ಟೆ ಅಂತ ಹೇಳಿದ್ರು. ಅದು ಬಂದಿದ್ದು ಹಳೆಬಿಡ್ಕೆರೆಯಿಂದ ನೀರು, ಮಳೆ ಬಂದು ನೀರು ತುಂಬಿಕೊಂಡಿದ್ದು. ಈ ಬಾರಿ ಏನು ಬದಲಾವಣೆ ಬಯಸಿದರೆ? ಖಂಡಿತವಾಗ್ಲೂ ಖಂಡಿತವಾಗ್ಲೂ 20 ವರ್ಷ ಶಾಸಕರು ಏನಿದ್ದಾರೆ, ಖಂಡಿತವಾಗ್ಲೂ ಈ ಸಲ ಬದಲಾವಣೆ ಆಗುತ್ತೆ. ಜೆ ಡಿ ಎಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ, ರೈತರಿಗೆ ಒಂದು ಒಳ್ಳೆ ಅನುಕೂಲ ಆಗುತ್ತೆ. ಈಗ ಯಾರಿಗೆ ಓಟ್ ಹಾಕ್ತೀರಾ, ಹೆಂಗಿದೆ? ಇಲ್ಲ, ನಾವು ಯಾರಿಗೂ ಹಾಕಲ್ಲ ಈ ಸಲ. ಯಾಕೆ ಯಾಕೆ ಹಾಕಲ್ಲ? ಯುವಕರು ಓಟ್ ಹಾಕ್ಬೇಕಲ್ಲ. ಇಲ್ಲ, ಹಾಕೋದು ಹಾಕ್ಬೋದಾಗಿತ್ತು, ನಮ್ಗೆ ಹಾಕಕ್ ಆಗಲ್ಲ. ಯಾಕೆ, ಏನಾಗಿದೆ, ಏನ್ ಸಮಸ್ಯೆ ಆಗಿದೆ ನಮಗೆ? ಏನ್ ಸಮಸ್ಯೆ? ನಾವು ದುಡ್ಕೊಂಡ್ ತಿಂತಿದ್ದೇವಲ್ಲ, ಅದೇ ಸಮಸ್ಯೆ ನಮಗೆ. ಏನು ಮಾಡಿಲ್ಲ ಅಂದಿರಾ ಇಲ್ಲಿನ ಶಾಸಕರು? ಶಾಸಕರು ಮಾಡಿದ್ದಾರೆ, ತೊಂದರೆ ಇಲ್ಲ. ಏನಪ್ಪ, ಸ್ವಲ್ಪ ಅವರು ಬಂದು ನಿಂತು ಓಡಾಡ್ಬೇಕು, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ತೊಂದರೆ ಇಲ್ಲ. ಅದ್ರ ಬಗ್ಗೆ ಏನೇ ಮಾಹಿತಿ ಇಲ್ಲ, ಇರಲಿ, ತೊಂದರೆ ಇಲ್ಲ. ನಮ್ಗೆ ಇಲ್ಲಿ ಕೆಲ ಯುವಕರು ಕ್ರಿಕೆಟನ್ನು ಆಡ್ತಿದ್ದಾರೆ, ಅಲ್ಲಿ ಯುವ ಮತದಾರರು, ಅವರ ಮನಸ್ಥಿತಿ ಏನಿದೆ, ಬದಲಾವಣೆ ಬೇಕಾ, ಯಾವ ರೀತಿ ಬಯಸ? ಸರ್ ನಮಸ್ಕಾರ. ನಮಸ್ಕಾರ. ಏನು ಫುಲ್ ಆರಾಮಾಗಿ ಕ್ರಿಕೆಟ್ ಆಡ್ತಿದ್ರೆ? ಏನು ಮಾಡೋದು ಸರ್, ಹಿಂಗೆ ಫ್ರೀ ಆಗಿಬಿಟ್ಟು ಫ್ರೀ ಟೈಮಲ್ಲಿ ಆಡ್ತಾ ಇದ್ದೀವಿ. ಹೆಂಗಿದೆ ಚುನಾವಣೆ? ಚುನಾವಣೆ ಜೋರಾಗಿದೆ ಸರ್ ಈ ಸಲ, ಬಿ ಜೆ ಪಿಯಿಂದ ಆಪೋಸಿಟ್ ಆಗಿ ತಿಮ್ಮಿಸಿಟ್ಟಿದ್ದಾರೆ, ಅಭಿವೃದ್ಧಿ ಕಡೆ ತುಂಬಾ ಒಲವು ತೋರಿಸ್ತಿದ್ದಾರೆ. ನೋಡೋಣ ಏನು ಈ ಸತಿ ಬದಲಾವಣೆ ಬಯಸ್ತೀರಾ? ಹೆಂಗೆ ಬದಲಾವಣೆ ಖಂಡಿತ ಬಯಸ್ತೀವಿ ಸರ್. ನಾವು ಯಾರಾಗಬೇಕಂದ್ರೆ ಈ ಕ್ಷೇತ್ರದ ಎಮ್ ಎಲ್ ಎ? ಈ ಕ್ಷೇತ್ರದ ಎಮ್ ಎಲ್ ಎ ನಮ್ಮ ತಿಮ್ಮಿಸಿಟ್ರು ಆಗ ನಿಂತಿದ್ದಾರೆ, ನಮ್ಮ ಜಿಲ್ಲೆಯವರೇ, ಅವ್ರೂ ಜೆ ಡಿ ಎಸ್ ಇಂದ, ಅವ್ರಿಗೋಸ್ಕರ ಸಪೋರ್ಟ್ ಮಾಡಿದೆ ಸರ್. ಈ ಸರಿ ಬಿ ಎಂ ತಿಮ್ಮಿಸಿಟ್ ಅವರು ತುಂಬ ವೈರಲ್ ಆಗಿ ಕಾಣ್ತಿದ್ದಾರೆ ಸರ್, ಅವರೇ ಎಮ್ ಎಲ್ ಎ ಚಿಕ್ಕಮಗಳೂರಿಗೆ. ಸರ್ ಈ ಸಲ 20 ವರ್ಷದಿಂದ ಬಿ ಜೆ ಪಿ ಇಲ್ಲಿ ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ಆಳ್ವಿಕೆ ಮಾಡಿತ್ತು, ಈಗ ಸ್ವಲ್ಪ ಬದಲಾವಣೆ ತರಬೇಕಂದ್ರೆ ಈಗ ನಮ್ಮ ಜೆ ಡಿ ಎಸ್ ಸರ್ಕಾರ ಹಲವು ಕೆಲಸಗಳನ್ನು ಮಾಡಿದೆ. ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಹೆಲ್ತ್ ಕ್ಯಾಂಪ್ ಮಾಡೋದ್ರಿಂದ ಹಿಡಿದು ಆರೋಗ್ಯ ಶಿಬಿರ ಎಲ್ಲ ಚೆನ್ನಾಗಿದೆ. ಹಾಗಾಗ್ಬಿಟ್ಟು ಈ ಸಲ ನಾವು ಜೆ ಡಿ ಎಸ್ ಸಪೋರ್ಟ್ ಮಾಡ್ತೀವಿ ಸರ್. ಅಂದರೆ ಕರ್ನಾಟಕ ಕುಮಾರಣ್ಣ ಅಂತೀರಾ, ಚಿಕ್ಕಮಗಳೂರಿಗೆ ಜೆ ಡಿ ಎಸ್ ಅಲ್ಲಿ ಯಾರಾಗಬೇಕು ಅಂತೀರಾ? ಸರ್ ಜೆ ಡಿ ಎಸ್ ಅಲ್ಲಿ ತಿಮ್ಮಿಶೆಟ್ಟಿ ಅವರು ಕನ್ಫರ್ಮ್ ಆಗಿ ಬಂದೇ ಬರ್ತಾರೆ, ಹಾಗೆ ಕರ್ನಾಟಕದಲ್ಲಿ ಕುಮಾರಣ್ಣ ಹೆಸರು ಸಿ ಎಮ್ ಆಗ ಕನ್ಫರ್ಮ್ ಗ್ಯಾರಂಟಿ ಸರ್. 20 ವರ್ಷ ಆಳ್ವಿಕೆಯಲ್ಲಿ ಏನೂ ಕೆಲಸ ಆಗಿಲ್ಲಣ್ಣ, ಅಭಿವೃದ್ಧಿ ಏನೂ ಮಾಡಿಲ್ಲ. ಅಭಿವೃದ್ಧಿ ಅವ್ರವ್ರ ಕಾರ್ಯಕರ್ತರ ಮನೆಗಳಿಗೆ ಮಾತ್ರ ಆಗಿದೆ, ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಯಾವುದೇ ಥರ ಅಭಿವೃದ್ಧಿ ಆಗಿಲ್ಲ. ಒಂದು ಗೌರ್ಮೆಂಟ್ ಸ್ಕೂಲು ಕೂಡ ನೆಟ್ಟೋಗಿಲ್ಲ ಸ್ವಾಮಿ. ಈ ಸತಿ ತಿಮ್ಮಿಸಿಟ್ರು ಅಧಿಕಾರಕ್ಕೆ ಬರಬೇಕು. ಮತ್ತೊಬ್ಬರು ಯುವ ಮತದಾರರಿದ್ದಾರೆ, ಏನು ಫಸ್ಟ್ ಟೈಮ್ ವೋಟಿಂಗಾ, ಹೆಂಗೆ? ಹೌದು ಸರ್, ಈ ಸಲ ಫಸ್ಟ್ ಟೈಮು. ಯಾರಿಗೆ ಓಟ್ ಹಾಕ್ಬೇಕು? ಈ ಸಲ ಚೇಂಜ್ ಆಗಲೇಬೇಕು, ನಮ್ಮ ತಿಮ್ಮಿಸಿಟ್ರನ್ನ ಬೆಂಬಲ ಕೊಟ್ಟು ಅವರಿಗೆ ಗೆಲ್ಲಿಸ್ಬೇಕು ಎಲ್ಲರೂ. 2023 ಚುನಾವಣೆಗೆ ಜೆ ಡಿ ಎಸ್ನಿಂದ ಈಗಾಗಲೇ ತಿಮ್ಮಿಶೆಟ್ಟಿ ಅಭ್ಯರ್ಥಿಯನ್ನು ಕುಮಾರಸ್ವಾಮಿ ಅವರು ಘೋಷಣೆ ಮಾಡಿರ್ತಕ್ಕಂಥದ್ದು. ಏನು ಪವರ್ ಟಿ ವಿಯ ಗ್ರೌಂಡ್ ರಿಪೋರ್ಟ್ ಏನಿದ್ರೆ ಈ ಬಗ್ಗೆ ಮಾತಾಡಲಿಕ್ಕೆ ಸ್ವತಃ ಜೆ ಡಿ ಎಸ್ನ ಅಭ್ಯರ್ಥಿಯಾಗಿರ್ತಕ್ಕಂಥ ತಿಮ್ಮಿಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಅವರ ಒಂದು ವಿಷನ್ ಏನಿದೆ, ಇಲ್ಲಿನ ಸ್ಥಳೀಯ ಶಾಸಕರು ಅಭಿವೃದ್ಧಿ ಮಾಡಿದ್ರಾ, ಅಥವಾ ಇವರನ್ನ ಜನರು ಯಾಕೆ ಆಯ್ಕೆ ಮಾಡಬೇಕು, ಅಂದರೆ ಜೆ ಡಿ ಎಸ್ನಿಂದ ತಿಮ್ಮಿಶೆಟ್ಟರನ್ನ ಯಾಕೆ ಆಯ್ಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡೋದಕ್ಕೆ ಸ್ವತಃ ತಿಮ್ಮಿಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ. ಸರ್ ನಮಸ್ಕಾರ. ನಮಸ್ಕಾರ. ಹೆಂಗೆ ನಡೀತಿದೆ ಸರ್ ಈಗ ನಿಮ್ಮ ಒಂದು ಪ್ರಚಾರ, ಈಗ ನಿಮ್ಮ ಒಂದು ವಿಷನ್ನು ಚಿಕ್ಕಮಗಳೂರಿಗೆ ಯಾವ ರೀತಿ ಇದೆ ಸರ್? ನಿಮಗೆ ತಿಳಿದಿರೋ ಹಾಗೆ ರಾಜ್ಯದಲ್ಲಿ ಪಂಚರತ್ನ ಯೋಜನೆ ಅನ್ನೋದು ಇಡೀ ಕರ್ನಾಟಕದ ಮನೆ ಮಾತಾಗಿದೆ.
ಅದರಲ್ಲೂ ಕೂಡ ಚಿಕ್ಕಮಗಳೂರಲ್ಲಿ ಪಂಚರತ್ನ ಯಾತ್ರೆ ಭಾರಿ ಅಭೂತಪೂರ್ವ ಯಶಸ್ಸು ಕಂಡಿತ್ತು. ಅದೇ ರೀತಿಯಲ್ಲಿ ನಮ್ಮದೇ ಆದಂಥ ಕನಸಿಟ್ಕೊಂಡು ನಾವು ಚಿಕ್ಕಮಗಳೂರು ನಗರದಲ್ಲಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಓಡಾಡ್ತಾ ಇದ್ದೀವಿ. ಈಗ ಕಳೆದ 20 ವರ್ಷದಿಂದ ಶಾಸಕರಾಗಿರೋ ಇಲ್ಲಿ MLA ಅಭಿವೃದ್ಧಿ ಅಭಿವೃದ್ಧಿ ಅಂದ್ಕೊಂಡು ಏನು ಅವ್ರದ್ದು ಈಗ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ನೀವೇ ನೋಡ್ತಾ ಇರ್ಬೋದು ಅವರ ಅಭಿವೃದ್ಧಿ ಯಾವ ಮಟ್ಟದಲ್ಲಿ ಅಂತ ಹೇಳಿದ್ರೆ ಅದನ್ನ ಅವರು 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 ಅವ್ರಿಗೆ ಅದನ್ನು ಹಾಕ ಅಂತ ವಿಡಿಯೋಗಳನ್ನ ಅವ್ರಿಗೆ ಅದು ಅಸಹ್ಯ ಅನಿಸ್ಬೇಕು. ಒಂದು ಸ್ಕೂಲ್ ಅಭಿವೃದ್ಧಿ ಇಲ್ಲ, ಒಂದು ಹಾಸ್ಪಿಟ್ಲ್ ಅಭಿವೃದ್ಧಿ ಇಲ್ಲ, ಸಾರ್ವಜನಿಕರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಎಲ್ಲದನ್ನು ಮಾಡಿದ್ದೀನಿ ಅಂತ ಎದೆ ತಟ್ಕೊಂಡು ಹೇಳ್ಕೊಂಡು ಅವ್ರು ಚುನಾವಣೆಗೆ ಓಟ್ ಕೇಳೋಕೆ ಹೋಗ್ತಾರಲ್ಲ ಅವ್ರಿಗೆ ನಾಚಿಕೆ ಆಗಬೇಕು. ದಯಮಾಡಿ ಚಿಕ್ಕಮಗಳೂರು ಜನತೆ ಈ ಸಲ ಅರ್ಥ ಮಾಡ್ಕೊಳ್ಳಿ. ಚಿಕ್ಕಮಗಳೂರಲ್ಲಿ ಇಂಥ ಒಂದು ಒಂದು ಕೋಮುವಾದಿನ ಕೋಮು ಗಲಭೆ ಸೃಷ್ಟಿಸ್ಕೊಂಡು ಚುನಾವಣೆ ಮಾಡ್ಕೊಂಡು ಹೋಗ್ತಾರ ಅಂತ ಶಾಸಕರನ್ನ ದಯಮಾಡಿ ಈ ಸಲ ಸೋಲಿಸ್ಬೇಕು. JDS ನಿಮ್ಮ ಪರವಾಗಿ, ರೈತರ ಪರವಾಗಿ, ಎಲ್ಲ ದೀನ ದಲಿತರ ಪರವಾಗಿ, ಎಲ್ಲರ ಪರವಾಗಿ ಇರೋಂಥ ಪಕ್ಷ JDS ಪಕ್ಷ. ನಮ್ಮ ಕುಮಾರಸ್ವಾಮಿ ಅವರು ನಿಮಗೆ ಕಳೆದ 2 ಬಾರಿ ಮುಖ್ಯಮಂತ್ರಿ ಆಗಿದ್ದಾಗ ಸಾಲ ಮನ್ನಾ ಮಾಡಿರ್ಬೋದು, ಇನ್ನು ಲಾಟರಿ ನಿಷೇಧ ಮಾಡಿರ್ಬೋದು, ಸಾರ ನಿಷೇಧ ಮಾಡಿರ್ಬೋದು, ಎಲ್ಲ ಥರದ ಜನಪರವಾದ ಕೆಲಸಗಳನ್ನೇ ಮಾಡ್ಕೊಂಡು ಬಂದಿದ್ದಾರೆ. ನಮಗೂ ಒಂದು ಅವಕಾಶ ಕೊಡಿ, ಚಿಕ್ಕಮಗಳೂರು ನಗರನ, ಚಿಕ್ಕಮಗಳೂರು ಹಳ್ಳಿ ಭಾಗನ ಯಾವ ರೀತಿ ಅಭಿವೃದ್ಧಿ ಮಾಡಬೇಕನ್ನೋದನ್ನ ನಾವು ಒಂದು ಟರ್ಮಲ್ಲಿ ನಾವು ತೋರಿಸ್ತೀವಿ. ಬರೀ ಸುಮ್ಮನೆ ನಾಟಕಕ್ಕೆ, ಬೂಟಾಟಿಕೆಗೆ ಕ್ಷೇತ್ರದಲ್ಲಿ ಲಭ್ಯವೂ ಇಲ್ದಲೆ, ಕ್ಷೇತ್ರದಲ್ಲಿ ಅವೈಲೇಬಲ್ ಇಲ್ದಲೆ ಯಾವಾಗೂ ಒಂದ್ಸಲ ಬಂದು ಕಾಣಿಸ್ಕೊಂಡು ನಾಕಾರು ಏನೋ ಉದ್ಘಾಟನೆ ಕಾರ್ಯಕ್ರಮಗಳು ಮಾಡಿಕೊಂಡು ಶಾಸಕರ ಅಭಿವೃದ್ಧಿ ಅನ್ನೋದು ಇದು ಈ ಒಂದು ಚುನಾವಣೆಯಲ್ಲಿ ಕೊನೆಗೊಳ್ಳಬೇಕು. ಈಗ ತಿಮ್ಮಶೆಟ್ಟರ್ ಅವ್ರನ್ನ ಯಾಕೆ ಆಯ್ಕೆ ಮಾಡಬೇಕು ಜನ ಅಂತ? ತಿಮ್ಮಶೆಟ್ಟರನ್ನ ಆಯ್ಕೆ ಯಾಕೆ ಮಾಡ್ಬೇಕಂತ ಹೇಳಿದ್ರೆ ನಮ್ದೇ ಆದಂತ ಒಂದಷ್ಟು ಕನಸಿದೆ. ಚಿಕ್ಕಮಗಳೂರು ತಾಲೂಕು ಅಂದ್ರೆ ಟೂರಿಸಂ ಅಲ್ಲಿ ನಂಬರ್ ಒನ್. ಯಾವ ಒಂದು ಅಭಿವೃದ್ಧಿ ಇದೆ ಟೂರಿಸಂ ಅಲ್ಲಿ ನೀವ್ ಹೇಳಿ. ಅದ್ರ ಜೊತೆಗೆ ನಗರ ಭಾಗದಲ್ಲಿ ಇನ್ನೂ 1000 ಮನೆಗೆ ಹಕ್ಕುಪತ್ರಗಳು ಕೊಟ್ಟಿಲ್ಲ, 1000 ಮನೆಗೆ ಕುಡಿಯುವ ವ್ಯವಸ್ಥೆಗಳು ಮಾಡಿಲ್ಲ, 1000 ಏನು ರಸ್ತೆಗಳು ಅಭಿವೃದ್ಧಿ ಆಗಿಲ್ಲ. ನಿಮ್ಮ ಅಭಿವೃದ್ಧಿ ಕೇವಲ 3 ರೋಡಿಗೆ ಸೀಮಿತವಾಗಿದೆ, 3 ರೋಡಿಗೆ ಸೀಮಿತವಾಗಿದೆ, ಅದು ಬಿಟ್ಟು ಬೇರೆ ಎಲ್ಲೂ ಏನೂ ಆಗಿಲ್ಲ. ಎಷ್ಟು ಕೊಳಚೆ ಪ್ರದೇಶಗಳಿದ್ದಾವೆ ಅದೆಲ್ಲ ನಿಮಗೆ ಕಾಣಿಸ್ತಾ ಇಲ್ವಾ ಶಾಸಕರೇ? ಇಂಥ ಒಂದು ಬದಲಾವಣೆಗೆ ಸುಮಾರು ಏನು 170 ಸ್ಕೂಲ್ಗಳು ಏನು ಸೋರ್ತಾ ಇದೆ, ಹಾಸ್ಪಿಟ್ಲಲ್ಲಿ ಡಾಕ್ಟರ್ಸ್ಗಳಿಲ್ಲ, ಮೂಲಭೂತ ಸೌಕರ್ಯಗಳೇ ಸರಿಯಾದ ಆಗಿಲ್ಲ ಅಂತ ಹೇಳಿದ್ರೆ ಶಾಸಕ ಬೇಕಾಗಿರೋದು, ಶಾಸಕ ಕೊಡಬೇಕಾಗಿರೋದು ಮೂಲಭೂತ ಸೌಕರ್ಯಗಳು. ಅಂಥದ್ದೇ ಅಂತ ಕೊಡೋಕ್ಕಾಗ್ತಾ ಇಲ್ಲ ಇವ್ರ ಕೈಲಿ ಅಂದರೆ ಯುವರಾಜಿಮೆ MLA. ಇಂಥ ಒಂದು ಉದ್ದೇಶ ಇಟ್ಕೊಂಡು ಜನ ನನ್ನ ಆಯ್ಕೆ ಮಾಡಿದ್ರೆ ಜನಕ್ಕೆ 24 ಗಂಟೆ ಸರ್ವಿಸ್ ಕೊಡ್ತೀನಿ, ಕೆಲಸ ಮಾಡ್ತೀನಿ. ನಾನು ಈ ಕ್ಷೇತ್ರದಲ್ಲಿ ಸಾಕಷ್ಟು ಜನಸೇವೆಯಿಂದ ಗುರುತಿಸ್ಕೊಂಡಿರೋನು. ನಾನೇನೋ ಸುಮ್ಮನೆ ಹೋಗ್ಬಿಟ್ಟು ಕೈ ಮುಕ್ಕೊಂಡು ದೀಪ ಹಚ್ಕೊಂಡು ಬಂದು ನಾನು ಕ್ಷೇತ್ರದಲ್ಲಿ ನಿಂತಿಲ್ಲ. ಸತತ 7 ವರ್ಷಗಳಿಂದ ಜನಸೇವೆಯಲ್ಲೇ ಇದ್ದೀನಿ, ಜನಸೇವೆನೆ ಮಾಡ್ತಾ ಇದ್ದೀನಿ, ಜನಗಳಿಗಾಗಿ ಮಿಡಿತಾ ಇದ್ದೀನಿ. ಇದು ತಿಮ್ಮಶೆಟ್ಟಿ ಅವರ ಮನದಾಳ ಮಾತು. ಅಂದರೆ ನನಗೆ ಅಧಿಕಾರನ ಕೊಟ್ಟರೆ 24 ಗಂಟೆ ಜನರ ಸೇವೆಗೆ ನಾನು ನಿರತವಾಗಿರ್ತೀನಿ. ಅಷ್ಟೇ ಅಲ್ಲದೆ ನಾನು ಕೇವಲ ಏನೋ ನಿನ್ನೆ ಮೊನ್ನೆಯಿಂದ ರಾಜಕಾರಣಕ್ಕೆ ಬಂದಿಲ್ಲ, ಕಳೆದ 7 ವರ್ಷದಿಂದ ಜನಗಳ ಸೇವೆನ ಮಾಡಿಕೊಂಡು ಜನಗಳ ಜೊತೆ ಒಡನಾಟ ಇಟ್ಕೊಂಡು ಈ ಒಂದು ರಾಜಕಾರಣಕ್ಕೆ ಬಂದಿದ್ದೀನಿ. ಈ ಬಾರಿ ಇಲ್ಲಿನ ಏನೋ ಒಂದು ಹಾಲಿ ಶಾಸಕರಿದ್ದಾರೆ, ಅವರ ಬದಲಾವಣೆ ಮಾಡಬೇಕು ಅನ್ನೋದು ಕೂಡ ಇವರ ಮನದಾಳ ಮಾತಾಗಿರ್ತಕ್ಕಂಥದ್ದು. ಪವರ್ ಗ್ರೌಂಡ್ ರಿಪೋರ್ಟ್ನಲ್ಲಿ ನಾವಿವಾಗ ಇರ್ತಕ್ಕಂಥದ್ದು ಏನು ಚಿಕ್ಕಮಗಳೂರು ತಾಲೂಕಿನ ಅಲ್ಲಂಪುರ ಗ್ರಾಮದಲ್ಲಿ. ಇಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ಆಗಿದೆ, ಶಾಸಕರ ಅನುದಾನದಲ್ಲಿ ಯಾವ ರೀತಿ ಕೆಲಸ ಆಗಿದೆ, ಇಲ್ಲಿನ ಕೆಲ ಸ್ಥಳೀಯರು ಈ ಬಾರಿ ನಡೆತಕ್ಕಂತಹ ಚುನಾವಣೆಯಲ್ಲಿ ಯಾರಿಗೆ ತಮ್ಮ ಬಹುಮತವನ್ನು ಪಡಿಸ್ತಾರೆ, ಅಂದರೆ ಯಾರಿಗೆ ಮತ ಚಲಾವಣೆ ಮಾಡ್ತಾರೆ, ಇಲ್ಲಿನ ಶಾಸಕರ ಕಾರ್ಯವೈಖರಿ ಬಗ್ಗೆ ಏನು ಹೇಳ್ತಾರೆ, ಈ ಎಲ್ಲದರ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಕೆಲ ಗ್ರಾಮಸ್ಥರಿದ್ದಾರೆ, ಏನು ಅಲ್ಲಂಪುರ ಗ್ರಾಮದಲ್ಲಿ ಕೆಲ ಗ್ರಾಮಸ್ಥರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ಕಾರ. ನಮಸ್ತೆ ಸರ್. ಸರ್ ಹೇಗಿದೆ ಸರ್ ಚುನಾವಣೆ, ಹೆಂಗೆ ನಡೆಯಿತು ಚುನಾವಣೆ? ಈ ಸರಿ ಎಲ್ಲ ಫುಟ್ಲು ಬದಲು ಮಾಡ್ತಾ ಇದ್ದೀವಿ ನಾವು. ಈ ಸರಿ JDS ಪಕ್ಷವನ್ನು ತರೋಕ್ಕೆ ಮುಂದೆ ನೋಡ್ತಾ ಇದ್ದೀವಿ. ಏಕೆಂದರೆ ಯಾವ ಸಿಟಿ ರವಿ BJP ಕಡೆಯಿಂದ ಯಾವುದೇ ಅಲ್ಲಂಪುರಕ್ಕೆ, ಯಾವುದೇ ಗ್ರಾಮಕ್ಕೆ ಯಾವುದೇ ಕೆಲಸಗಳು ಆಗಿಲ್ಲ. ಮತ್ತು ತುಂಬ ಯಾವುದೋ ಒಂದು ಮೆಡಿಕಲ್ ಕ್ಯಾಂಪ್ ಸಮೇತ ಮಾಡಿಲ್ಲ. ಈ ಸರಿ ತುಂಬ ತುಂಬಿಸಿಟ್ರು ಮೆಡಿಕಲ್ ಕ್ಯಾಂಪ್ ಮಾಡಿಕೊಂಡು ಹಳ್ಳಿಗಳಿಗೆ ಹೋಗಿ ವಿಚಾರಿಸ್ಕೊಂಡು ಹಿರಿಯವ್ರನ್ನ ಅವ್ರನ್ನೆಲ್ಲ ಕೇಳಿಕೊಂಡು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಮಸ್ಕಾರ ಅಮ್ಮ. ನಮಸ್ಕಾರ. ಹೆಂಗಿದೆ ಚುನಾವಣೆ ಕಾವು ಈಗ ಹಳ್ಳಿ ಭಾಗದಲ್ಲಿ? ಹಳ್ಳಿ ಭಾಗದಲ್ಲೆಲ್ಲ ಸತಿ ಜನತಾದಳಕ್ಕೆ ಕೊಡಬೇಕು ಅಂತ ಎಲ್ಲ ಇದ್ದಾರೆ ಸರ್, ಏನ್ ಮಾಡ್ತಾರೆ ನೋಡ್ಬೇಕು. ಎಲ್ಲರೂ ತಿಮ್ಮಶೆಟ್ಟರು ಕೊಡೋಣ ಅಂತ ಇದೀವಿ. ಶಾಸಕರು ಈಗ ಈ ಭಾಗದಲ್ಲಿ ಕೆಲಸ ಮಾಡಿದಾರ, ಹೆಂಗೆ ಅಲ್ಲಿ ಶಾಸಕ ಮಾಡಿದಾರ? ಇಲ್ಲ ಅನ್ನಲ್ಲ, ಮಾಡಿದ್ದಾರೆ, ಬದಲಾವಣೆ ಮಾಡ್ಬೇಕು ಅಂತ. ಸರಿ ಬನ್ನಿ, ಅವ್ನು ಹೋಗ್ತಾ ಇದ್ದಾನಲ್ಲ ದಳದಲ್ಲಿ ಅವನು. ಏನು ಯಾವ ಕಾರಣಕ್ಕೋಸ್ಕರ ಬದಲಾವಣೆ, ಏನ್ ಆಗ್ಬೇಕು ಅಂತ? ಅಂದ್ರೆ ಕೆಲವು ಕೆಲಸಗಳು ಆಗಿಲ್ಲ ಇನ್ನು, ಹಾಗಾಗಿ ಬದಲಾವಣೆ ಆಗ್ಬೇಕು ಅಂತ ನಾವು ಇದ್ ಮಾಡಿದೀವಿ. ಅಲ್ಲ
ಕಳೆದ 20 ವರ್ಷದಿಂದ ಇಲ್ಲಿ ಬಿಜೆಪಿ ಭದ್ರಕೋಟೆ, ಈ ಬಾರಿ ಏನಾದರೂ ಬದಲಾವಣೆ ಆಗುತ್ತಾ? ಏಕೆಂದ್ರೆ ಶಾಸಕರು ಕೂಡ ನಾವು ಕೆಲಸ ಮಾಡಿದ್ದೀವಿ, ಕೆಲಸ ನೋಡಿ ಓಟ್ ಕೊಡಿ ಅಂತ ಕೇಳ್ತಿದ್ದಾರೆ. ನೀವು ಈ ಹೇಳೋದಾದ್ರೆ ಕೆಲಸ ಆಗಿಲ್ಲ, ಅದಕ್ಕೆ ಈ ಸತಿ ಬರೋದು ಬದಲಾವಣೆ ಮಾಡೋಣ ಅಂತ ಇದು ಮಾಡ್ತೀವಿ, ತೀರ್ಮಾನ ಮಾಡ್ತಾ ಇದ್ದೀವಿ. ಎಲ್ಲ ಸೇರ್ಕೊಂಡು ಮೂರಲ್ಲ ಸೇರ್ಕೊಂಡು ತೀರ್ಮಾನ ಮಾಡ್ತಾ ಇದೀವಿ. ನಾವೆಲ್ಲ ಈಗ ಫಸ್ಟ್ ಎಲ್ಲ ಬಿಜೆಪಿ ಇದ್ದಿದ್ದು, ಇವಾಗ ಜೆ ಡಿ ಎಸ್ಗೆ ಮಾಡೋಣ ಅಂತ ಇದು ಮಾಡ್ತಾ ಇದೀವಿ. ಚುನಾವಣೆ ಬಗ್ಗೆ ಹೇಳಬೇಕು ಅಂತಂದ್ರೆ ಎಲ್ಲ ರಾಜಕೀಯ ಪಕ್ಷಗಳು ಜನರನ್ನ ಕೊಳ್ಳೆ ಹೊಡೆತಿಂತಿದ್ದಾರೆ, ಅವರೇನು ಇವರೇನು ಅಂತ ಹೇಳಂಗಿಲ್ಲ. ಅದರಲ್ಲೂ ಈ ಬಿಜೆಪಿ ಸರ್ಕಾರದಲ್ಲಿ ಸಾಮಾನ್ಯ ವರ್ಗದವರಿಗಂತೂ ಯಾವುದೇ ರೀತಿಯ ಅನುಕೂಲನೂ ಆಗಿಲ್ಲ. ಅದರಲ್ಲೂ ಅಭಿವೃದ್ಧಿ ಬಗ್ಗೆ ಮಾತಾಡಿದ್ರೆ ಸ್ವಲ್ಪ ಚಿಕ್ಕಮಗಳೂರಲ್ಲಿ ಆಗಿದೆ, ಇಲ್ಲ ಅಂತ ಹೇಳ್ತಿಲ್ಲ, ಆದರೆ ಜನಸಾಮಾನ್ಯರಿಗಾಗಿಲ್ಲ. ಈ ರಸ್ತೆ ಇದು ಸ್ವಲ್ಪ ಇವೆಲ್ಲ ಆಗಿದ್ದು ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಆದರೆ ಅಷ್ಟೇ ಡ್ಯಾಮೇಜು ಕೂಡ ಮಾಡಿಟ್ಟಿದೆ ಈ ಬಿಜೆಪಿ ಸರ್ಕಾರ. ಅಭಿವೃದ್ಧಿನ ನೋಡಿ ಓಟ್ ಕೊಡಿ ಅಂತಾರೆ, ಅಂದರೆ ಅಭಿವೃದ್ಧಿ ಮಾಡಿದಾರ ಇಲ್ವಾ ಸರ್? ಅಭಿವೃದ್ಧಿ ಜನಸಾಮಾನ್ಯರಿಗೇನೂ ಆಗಿಲ್ಲ, ಅಭಿವೃದ್ಧಿ ಅವರೇ ಮಾಡ್ಕೊಂಡಿದ್ದಾರೆ. 20 ವರ್ಷದಿಂದ ಸಿ ಟಿ ರವಿ ಅವರ ಆಸ್ತಿ ಎಷ್ಟಿಷ್ಟು ಅಂತ ಎಷ್ಟಿತ್ತು ಅಂತ ನೋಡಬೇಕು, ಆಯಿತಾ? ಇದೆ ಮಾಗರಳ್ಳಿಲಿ, ನಾವು ಅಕ್ಕಪಕ್ಕದ ಅಲ್ಲೇ ಹತ್ತಿರ ಸ್ಥಳೀಯರೇ. ಆದರೆ ಇವತ್ತೆಷ್ಟು ಕೋಟಿ ಇದೆ ಅಂತ, ಕೋಟಿನೇ ಇಲ್ಲ ಅಂತ ಹೇಳ್ತಿದಾರಲ್ಲ, ಅವ್ರ ಆತ್ಮಸಾಕ್ಷಿ ಮುಟ್ಕೊಂಡು ಹೇಳಿ ಹೇಳಿ ನಾನೇನು ಮಾಡಿಲ್ಲ ಅಂತ ಹೇಳ್ತಿದಾರಲ್ಲ. ಅಭಿವೃದ್ಧಿ ಹರಿಕಾರ ಅಂತ ಹೇಳ್ತಿದ್ದಾರೆ ಎಲ್ಲ ರಾಜಕೀಯ ಪಕ್ಷದಲ್ಲಿ ಹೇಳ್ತಾರೆ, ಎಲ್ಲ MLAಗಳು ಎಲ್ಲರೂ ಹೇಳ್ತಾರದು ಅವರನ್ನೇ. ಅಭಿವೃದ್ಧಿಯನ್ನು ಅವರವ್ರ ಮನೆಗೆ ಮಾಡ್ಕೊಂಡಿದ್ದಾರೆ ಕೋಟಿಗಟ್ಟಲೆ. ಅವರು ಹಿಂದಿನ ಸರ್ಕಾರಗಳು ಲಕ್ಷಗಟ್ಟಲೆ ಮಾತಾಡ್ತಿದ್ದು, ಇವರು ಕೋಟಿಗಟ್ಟಲೆ ಮಾತಾಡ್ತಾರೆ. ನಮಗೆ ಹೇಳ್ತಾರೆ ಅವ್ರ ಲಕ್ಷಕ್ಕೆ ನಮಗೆ ಬೆಲೆ ಇಲ್ಲ, ನಾವೇನಿದ್ರು ಕೋಟಿ ಮಾತಾಡೋದಿದ್ರೆ ಮಾತ್ರ ನಮಗೆ ಬೆಲೆ ಅಂತ ಆ ಮಟ್ಟಕ್ಕೆ ಬಂದಿದ್ದಾರೆ. ಇದೇ ರೀತಿ ಇನ್ನು 10 ವರ್ಷ ಈ ಥರ ರಾಜಕಾರಣ ಮಾಡಿದರೆ ಈ ಶ್ರೀಲಂಕಾ ಮತ್ತು ಪಾಕಿಸ್ತಾನ ಆಗಿದಾವಲ್ಲ, ಆ ಥರ ತಂದುಬಿಟ್ಟು ಇವರು ದುಡ್ಡನ್ನೆಲ್ಲ ಎತ್ಕೊಂಡ್ಬಿಟ್ಟು ಹೊರಗಡೆ ದೇಶದಲ್ಲಿ. ನಾನು ಯಾರನ್ನು ಪಕ್ಷಾತೀತವಾಗಿ ಹೇಳೋದು, ಎಲ್ಲ ರಾಜಕೀಯ ಪಕ್ಷದಲ್ಲಿರೋರು ಕೂಡ ಅವರೇ ಕಳ್ಳರೆ. ನಾವು ಈ ಸಾರಿ ಸಾಮಾನ್ಯವಾಗಿ ಪಕ್ಷ ಬೆಂಬಲಿಸಲ್ಲ. ಒಬ್ಬ ವ್ಯಕ್ತಿ ಒಬ್ಬ ಶಾಸಕನಿಗೆ ಯಾವ ಮಟ್ಟದ ಆಯ್ಕೆ ಮಾಡಬೇಕು ಅನ್ನೋದು ಆ ವ್ಯಕ್ತಿ ಮೇಲೆ ನಾವು ಡಿಪೆಂಡ್ ಮಾಡ್ತೀವಿ. ಸರ್, ಅಂದರೆ ಈ ಬಾರಿ ಏನು ಬದಲಾವಣೆ ತರಬೇಕು ಅಂದ್ಕೊಂಡಿದ್ರೆ ಹೆಂಗೆ ಸರ್? ಬದಲಾವಣೆ ತರಬೇಕು ಯಾಕೆಂದರೆ ಇವ್ರು ಏನು ಮಾಡಿದ್ದಾರೆ ಅನ್ನೋಕ್ಕಿಂತನು ಬದಲಾವಣೆ ಯಾವುದೇ ರಾಜಕೀಯ ಪಕ್ಷದವರು ಕೂಡ 5 ವರ್ಷಕ್ಕೆ ಒಂದ್ಸರಿ ಚೇಂಜ್ ಆಗ್ತಾನೆ ಇರಬೇಕು. ಅದರಲ್ಲೂ ಇದು ಪ್ರಾದೇಶಿಕ ಪಕ್ಷಗಳು ಈ ರಾಜ್ಯ ಮಟ್ಟದಲ್ಲಿ ಇರಬೇಕು. ಬದಲಾವಣೆ ಮಾಡ್ತೀವಿ, ದೊಳಕೆ ಇರೋದು ತುಂಬಶೆಟ್ಟಿ ಓಟಿಗಿದೆ, ಅವರು ಸ್ವಲ್ಪ ಇದ್ದಿದ್ರಲ್ಲಿ ಸ್ವಲ್ಪ ಜನಸೇವಕರಿಗೆ ಕೆಲಸ ಮಾಡಿಕೊಟ್ಟಿದ್ದಾರೆ, ನಾವು ತುಂಬಶೆಟ್ಟಿಗೆ ಹೆಲ್ಪ್ ಮಾಡ್ತೀವಿ. ಇಲ್ಲಿ ಇನ್ನೂ ಕೆಲ ಯುವಕರು ಇದ್ದಾರೆ ಅಂಗಡಿ ಎದುರುಗಡೆ ನಿಂತಿದ್ದಾರೆ, ಯುವ ಮತದಾರರು. ಸರ್ ಹೇಳಿ ಸರ್, ಏನು ಬದಲಾವಣೆ ಬಯಸಿದ್ರಿ? ನಾವು ಕಾಂಗ್ರೆಸ್ ಸರ್. ಯಾಕೆ ಅಂತ ಈಗ ಒಂದು ಕಾಂಗ್ರೆಸ್ನಲ್ಲಿ ತುಂಬ ಗೊಂದಲ ಇದೆ, ಟಿಕೆಟು ಯಾರಿಗೆ ಕೊಡ್ತಾರೆ ಅನ್ನೋದು ಕೂಡ. ಕೊಟ್ಟರೆ ನಾವು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತೀವಿ. ಒಂದು ವೇಳೆ ತಮ್ಮ ಹೆಂಗೆ ಕೊಡಲಿಲ್ಲ ಅಂದರೆ? ನಾವು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡೋ, ತಮ್ಮ ಯಾರಿಗೆ ಕೊಟ್ಟರೆ ಅನುಕೂಲ ಆಗ್ತೀವಿ. ಇದು ಏನು ಇಲ್ಲಿ ಇರ್ತಕ್ಕಂತಹ ಏನು ಒಂದು ಗ್ರಾಮಸ್ಥರ ಮಾತಾಗಿರ್ತಂದು, ಮತ್ತಷ್ಟು ಜನರ ಅಭಿಪ್ರಾಯನ ನಾವು ಮುಂದಿನ ಹಳ್ಳಿಗಳಲ್ಲಿ ಕೇಳಿ ಪಡ್ಕೊಂಡು ನಿಮಗೆ ಮಾಹಿತಿನೂ ಕೂಡ ನೀಡ್ತೀವಿ. ನಾವಿವಾಗ ಚಿಕ್ಕಮಗಳೂರು ತಾಲೂಕಿನ ಕೈಮರ ಚೆಕ್ ಪೋಸ್ಟ್ ಬಳಿ ಇದ್ದೀವಿ. ಇಲ್ಲಿ ಸುಮಾರು ಸಾರ್ವಜನಿಕರು ಇದ್ದಾರೆ, ಇವರುಗಳನ್ನ ಮಾತಾಡಿಸುವಂತ ಪ್ರಯತ್ನ ಪಡೋಣ. ಈ ಸತಿ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಇದೀವಿ. ಯಾವ ಕಾರಣಕ್ಕೋಸ್ಕರ ಬದಲಾವಣೆ? ಯಾಕಂದ್ರೆ ಯಾವುದು ಬದಲಾವಣೆ ಇಲ್ಲ, ಇವಾಗ 15 ವರ್ಷದಿಂದ ಇವಾಗ ರೋಡ್ ಆಗಿದೆ, ರೋಡ್ ಮಾತ್ರ ಆದ್ರೆ ಸಾಕು. ಎಷ್ಟು ಯಂಗ್ಸ್ಟರ್ಗಳಿದ್ದಾರೆ, ಯಂಗ್ಸ್ಟರ್ಗೆ ಯಾವುದೋ ಒಂದು ಕಂಪನಿ ಇದೆಯಾ, ಒಂದು ಒಳ್ಳೆ ಹಾಸ್ಪಿಟ್ಲ್ ಇದೆಯಾ? ಇಲ್ಲಿ 15 ವರ್ಷದಿಂದ ನಮ್ಮ ಶಾಸಕರು ಇದ್ದಾರೆ, ಏನು ಮಾಡಿದ್ದಾರೆ ಯಂಗ್ಸ್ಟರ್ಗೋಸ್ಕರ? ಎಲ್ಲ ಕಾಫಿ ತೋಟಕ್ಕೆ ಕೆಲಸಕ್ಕೆ ಹೋಗ್ತಾರೆ, ಕಾಫಿ ತೋಟ ಇಲ್ಲಾಂದರೆ ಬೇರೆ ಕೆಲಸ ಏನು ಮಾಡ್ತಾರೆ? ಹೌದಾ? ಇದು ಸತತ 4ನೇ ಬಾರಿ ಅವರು ಇದು ವಿನ್ ಆದರೆ ಅವರು. ಹೌದಾ? ಹಾಂ ನೋಡಿ, ಯಾವುದೇ ಒಂದು ನಮಗೇನು ಇದು ಏನೂ ಒಳ್ಳೇದು ಮಾಡಿಲ್ಲ ಬಿ ಜೆ ಪಿ ಕಡೆಯಿಂದ. ನಾವು ಖಂಡಿತವಾಗಿ ನಾವು ಈ ಸತಿ ಅಂತೂ ನಾವು ಕಾಂಗ್ರೆಸ್ ಖಂಡಿತ ನಾವು ಓಟ್ ಹಾಕ್ತೀವಿ. ಮತ್ತಷ್ಟು ಜನ ಇದ್ದಾರೆ ಈ ಗ್ರಾಮಸ್ಥರು, ಮಾತಾಡ್ಸೋಣ. ಚುನಾವಣೆ ಮೀಡಿಯಮಾಗಿ ಹೋಗ್ತಿದೆ ಸರ್, ಅಂತ ಹಂಗೆ ಹಿಂಗೆ ಅಂತ ಏನಿಲ್ಲ. ನಮ್ಮೂರಲ್ಲೆಲ್ಲ ಶಾಸಕರು ಫಸ್ಟಿಗೆ ದೇವಸ್ಥಾನಕ್ಕೆ ಶಾಸಕರು 1 ಲಕ್ಷ ರೂಪಾಯಿ ಅನುದಾನ ಕೊಟ್ಟರು, ಅವತ್ತು ಈ ಭೂಮಿ ಕಾಲಿಟ್ಟವರು ಇಲ್ಲಿವರೆಗೆ ಊರಿಗೆ ಬಂದಿಲ್ಲ ಶಾಸಕರು. ಕೆಲವರಿಗೆ ಯಾರಂತಾನೆ ಗೊತ್ತಿಲ್ಲ ನಮ್ಮೂರಲ್ಲಿ ಶಾಸಕರು ಯಾರಂತ. ಅಂಥವರಿಗೆ ಹೇಗೆ ನಡೆಯುತ್ತೆ, ಹೆಂಗೆ ಎಲೆಕ್ಷನ್ ಓಟು ಏನು ಯಾರೀತಿ ಅಂತ ಗೊತ್ತಿಲ್ಲ ಸರ್. ಯಾರು ಬೇಕಾದ್ರೆ ಬರಲಿ, ಅವ್ರಿಗೇನು ಅಕ್ಕಿ ಕೊಡ್ತಾರೋ ಅದೇ ನನಗೆ ಕೊಡ್ತಾರೆ, ಅವ್ರಿಗೇನು ಮಾಡ್ತಾರೋ ಅದೇ ನಮಗೆ ಮಾಡ್ತಾರೆ. ನಮ್ಗೆ ಯಾರಿಗೆ ಸಪೋರ್ಟ್ ಅವ್ರಿಗೆ ಇವ್ರಿಗೆ ಅಂತ ಏನಿಲ್ಲ. ಏನು ಹೇಳ ಸರ್, ಎಲ್ಲ ರೇಟು, ಬಡವರು ಡೈಲಿ ಕೆಲಸ ಮಾಡಿದ್ರೇ ಊಟ, ಏನು ಮಾಡೋಕ್ಕಾಗಲ್ಲ. ಯಾರು ಬಂದ್ರೂ ಏನು ಮಾಡ್ತಾರೆ ಯಾರಿಗೆ ಗೊತ್ತಿಲ್ಲ. ನಾವು ನಮ್ಮ ಮನೆ ಇದು ತುಂಬ ಪ್ರಾಬ್ಲಮ್ ಇದೆ, ಮನೆ ಎಲ್ಲ ಕಟ್ಕೊಡ್ಬೇಕು. ಮಳೆ ಬಂದರೆ ಒಂದು ಮನೇನೂ ಚೆನ್ನಾಗಿಲ್ಲ, ಎಲ್ಲ ಸೋರ್ತಾ ಇದ್ದಾವೆ. ಇದೆಲ್ಲ ಸ್ವಲ್ಪ ಬಂದು ನೋಡಬೇಕಲ್ವ ಶಾಸಕರು ಬಂದು, ಏನು ಎಂಥದ್ದು ಕೇಳಲ್ಲ. ಈ ಟೈಮಲ್ಲಿ ಮಾತ್ರ ಬರ್ತಾರೆ, ಬಂದು ಏನು ಎಂಥದ್ದು ಅಂತ ಕೇಳ್ತಾರೆ ಅಷ್ಟೇ. ಚೆನ್ನಾಗಿದ್ದರೆ ಅದು ಇದು ಮಾತಾಡ್ಸ್ಕೊಂಡು ಹೋಗ್ತಾರೆ, ಯಾಕಂದರೆ ಚುನಾವಣೆ ಬಂತಲ್ಲ ಹತ್ರ. ಇಲ್ಲಾಂದರೆ ಯಾರು ಈ ಕಡೆ ತಿರುಗಿನೂ ನೋಡಲ್ಲ ಸರ್. ಈ ಸರಿ ಒಳವು ನಮ್ಮ ಕಡೆ MLA ಚೇಂಜ್ ಆಗಬೇಕು, ಯಾವ ಕೆಲಸನೂ ನೆಟ್ಟಿಗೆ ಆಗ್ತಾಯಿಲ್ಲ. 5 ವರ್ಷಕ್ಕೆ ಒಂದು ಸಾರಿ ಇವರೇ MLA ಚಿಕ್ಕಮಗಳೂರಲ್ಲಿ, ಅದೇ ನೋಡ್ಬೇಕು ನಾವು. ಅದು ಬಿಟ್ಟರೆ 5 ವರ್ಷ ಮುಗಿದ್ಮೇಲೆ ನಾವೇ ಹುಡ್ಕೊ ಬರ್ತಾರೆ ಒಂದು ದಿವ್ಸಕ್ಕೆ ಒಂದು ಸರಿಗೆ. ಈಗ ಬರ್ತಾರೆ, ಹುಡ್ಕೊ ಬರ್ತಾರೆ ಈಗ 1-2 ದಿವಸದಲ್ಲಿ. ಆಮೇಲೆ 5 ವರ್ಷ ಆದರೆ ನಾವು ತಿರ್ಗಾ ಅಲ್ಲಿ ಹೋಗ್ಬೇಕು ಅವ್ರ ಮನೆ ಬಾಗಿಲಿಗೆ.
ಈ ಸರಿ ಬದಲಾವಣೆ ಆಗ್ಬೇಕು. ಯಾರಾಗ್ಬೇಕು ಅಂತೀರ ಚಿಕ್ಕಮಗಳೂರಿಗೆ? ಚಿಕ್ಕಮಗಳೂರಿಗೆ ಈ ಸರಿ ಕಾಂಗ್ರೆಸ್ ಇಂದ ಎಂಎಲ್ಎ ಆಗ್ಬೇಕಂತ. ಒಟ್ಟಾರೆ ಕಾಫಿ ನಾಡು ಚಿಕ್ಕಮಗಳೂರಿನಲ್ಲಿ ಚುನಾವಣೆಯ ಕಣ ಜೋರಾಗಿರ್ತಕ್ಕಂಥದ್ದು. ಹಾಲಿ ಶಾಸಕ ಸಿಟಿ ರವಿಗೆ ಜನ ಮತ್ತೆ ಕಮಲನ ಕೊಡ್ತಾರ ಅಥವಾ ಬದಲಾವಣೆಯನ್ನ ಬಯಸ್ತಾರ ಅನ್ನೋದು ಕೂಡ ಕಾದು ನೋಡ್ಬೇಕಾಗಿದೆ. ಏಕೆಂತಂದ್ರೆ ಈಗಾಗಲೇ ಕಳೆದ 20 ವರ್ಷದಿಂದ ಬಿಜೆಪಿಯ ಭದ್ರಕೋಟೆಯಲ್ಲಿ ಸಿಟಿ ರವಿ ತನ್ನ ಅಧಿಕಾರವನ್ನು ನಡೆಸಿರ್ತಕ್ಕಂಥದ್ದು. ಈ ಬಾರಿ ಜನ ಒಂದಷ್ಟು ಬದಲಾವಣೆಗಳು ಬೇಕು ಅಂದ್ರೆ ಶಾಸಕರ ಬದಲಾವಣೆ ಆಗ್ಬೇಕು, ಪಕ್ಷ ಬಿಜೆಪಿ ಇರಬೇಕು ಅಂತ ಮತ್ತೊಂದ್ ಕಡೆ, ಆದ್ರೆ ಮತ್ತೊಂದ್ ಕಡೆ ಕಾಂಗ್ರೆಸ್ ಅನ್ನ ಗೆಲ್ಲಿಸಬೇಕು ಅಂತ ಹೇಳ್ತಿದ್ದಾರೆ, ಮತ್ತೊಂದ್ ಕಡೆ ಜೆಡಿಎಸ್ ಅನ್ನು ಕೂಡ ಬೆಂಬಲಿಸ್ತಾ ಕಾಫಿ ನಾಡಿನ ಜನ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಈ ಬಾರಿ ಜನ ಯಾರ ಕೈ ಹಿಡಿತಾರೆ ಅನ್ನೋದು ಕೂಡ ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕಾಗಿದೆ. ಕ್ಯಾಮ್ರಾಮನ್ ಮಧು ಜೊತೆ ಸಚಿನ್ ಶೆಟ್ಟಿ, ಪವರ್ ಟಿವಿ, ಚಿಕ್ಕಮಗಳೂರು.